ನಮಸ್ಕಾರ ವೀಕ್ಷಕರೇ, ಉಪೇಂದ್ರ ಅವ್ರದ್ದು ಒಂದು ವಿಡಿಯೋ ತುಂಬಾ ವೈರಲ್ ಆಗ್ತಾ ಇದೆ. ಏನೋ ಒಂದು ಗಾದೆ ಮಾತಾಡಿದ್ದಕ್ಕೆ ಈ ಲೆವೆಲ್ಗೆ ಅವ್ರನ್ನ ತಪ್ಪಕ್ಕೆ ಸಿಗಾಕ್ಸೋದು ಸರಿನಾ ಅಂತ ತುಂಬಾ ಜನ ಕೇಳ್ತಾ ಇದ್ದಾರೆ. ಬಾಯಿಗೆ ಬಂದು ಕಮೆಂಟ್ ಮಾಡೋದು ಅಂತವ್ರದ್ದು ಬಿಡಿ, ಅವ್ರು ಏನು ಮಾಡೋಕ್ಕಾಗಲ್ಲ. ಊರು ಬಂದ್ಮೇಲೆ ಹೊರಗೇರಿ ಇರುತ್ತೆ, ಆ ಥರ ಇಂಥವ್ರು ಇರ್ತಾರೆ ಜಗತ್ತಲ್ಲಿ, ಏನು ಮಾಡೋಕ್ಕಾಗಲ್ಲ. ಅವನ್ನೆಲ್ಲ ಬಿಟ್ಟಾಕೋಣ, ಅದನ್ನು ಓದೋದು ಬೇಡ. ನಾವು ಸ್ವಲ್ಪ ನಾವು ಹೇಳ್ತಿರೋದು ಇಂಥ ಒಂದು ಏನೋ ಒಂದು ಹೇಳೋ ಮಾತಾದ್ರೆ ಮಾಮೂಲಿ ಗಾದೆಗಳನ್ನ ತುಂಬಾ ಮಾತಾಡ್ತಾರೆ. ಇವರು ಕೂಡ ಒಂದು ಗಾದೆ ಹೇಳಿರೋದಷ್ಟೇ. ಅಂತ ವಿಷಯ ಇಟ್ಕೊಂಡು ಯಾರೋ ಕೆಲವೊಬ್ರು ಅವರು ಬೆಳೆಯೋದಕ್ಕೋಸ್ಕರ, ಅವ್ರ ಹೆಸರು ಮಾಡೋದಕ್ಕೋಸ್ಕರ, ಇಲ್ಲ ಕೊನೆಗೆ ಉಪೇಂದ್ರ ಅವ್ರ ಹತ್ರ ದುಡ್ಡು ಕೇಳೋದಕ್ ಮಾಡ್ತಾ ಇದಾರೆ, ಏನೋ ಹೇಳೋದಕ್ಕಾಗಲ್ಲ. ಕೆಲವೊಬ್ರು ಆತರ ಮಾಡೋರು ಇರ್ತಾರೆ. ಒಂದು ವಿಷಯ ಇಟ್ಕೊಂಡು ಈ ರೀತಿ ಮಾಡೋದು ಸರಿನಾ ಅಂತ ತುಂಬಾ ಜನ ಕೇಳ್ತಾ ಇರೋದು. ಅವ್ರು ಕೆಟ್ಟದಾಗಿ ಮಾತಾಡಿದ್ರೆ ಅದ್ರ ಬಗ್ಗೆ ಕೇಸ್ ಮಾಡ್ಲಿ, ಇನ್ನೊಂದು ಮಾಡ್ಲಿ, ಅದ್ರಲ್ಲಿ ತಪ್ಪಿಲ್ಲ. ಅವ್ರು ಹೇಳಿರೋದು ಇರೋ ಅಂತ ಗಾದೆನೆ. ಯಾರೋ ದೊಡ್ಡವರು ತುಂಬಾ ಹಳ್ಳಿ ಕಡೆ ಜನ ಮಾತಾಡೋದು ಮಾಮೂಲಿ ಗಾದೆಗಳು, ಈ ರೀತಿ ಗಾದೆನ ಅವರು ಮಾತಾಡಿದ್ದಾರೆ. ಅದರಲ್ಲಿ ಎಂತ ತಪ್ಪು ಏನಿದೆ ಅಂತ ತುಂಬಾ ಜನಕ್ಕೆ ಇರೋಂತ ಸಂಶಯ. ಕ್ಯಾಜುವಲ್ ಟಾಕ್ ಅಲ್ಲಿ ಮಾತಾಡುವಾಗ ಕೆಲವೊಂದು ಮಾತುಗಳನ್ನ ಮಾತಾಡಿರ್ತಾರೆ, ಆದ್ರೆ ಅವರು ಯಾವುದೇ ಸಮುದಾಯದ ಬಗ್ಗೆ ಕೆಟ್ಟದಾಗಿ ಏನು ಮಾತಾಡಿಲ್ಲ, ಗಾದೆ ಮಾತ್ರ ಮಾತಾಡಿದ್ದಾರೆ ಅಷ್ಟೇ. ಅದ್ರಲ್ಲಿ ಅಂತ ತಪ್ಪು ಏನಿದೆ ಅಂತ ನಾವೇ ಒಂದ್ಸಲ ಯೋಚನೆ ಮಾಡಿ ನೋಡ್ಬೇಕು. ಮೊದ್ಲಿಂದಾನು ತುಂಬಾ ಜನ ಹೇಳ್ತಾ ಇದಾರೆ, ಮತ ಮತ ಅಂತ ಹೊಡೆದಾಡ್ಕೊಂಡು ಸಾಯ್ತೀರಾ ಅಂತ. ಯಾರೋ 4 ಜನ ಅವ್ರು ಬೆಳೆಯೋದಕ್ಕೋಸ್ಕರ, ಅವ್ರು ಉದ್ಧಾರ ಆಗೋದಕ್ಕೋಸ್ಕರ ಸುಮ್ಮನೆ ಮತ ಅನ್ನೋ ಇದನ್ನ ಇಟ್ಕೊಂಡು ಬೇರೆಯವ್ರ ಹೆಸರನ್ನ ಹಾಳು ಮಾಡೋದು, ಅವ್ರು ದುಡ್ಡು ಮಾಡ್ಕೊಳ್ಳೋದು, ಅವ್ರು ಬದುಕೋ ದಾರಿ ನೋಡ್ತಾ ಇರ್ತಾರೆ. ಅದಕ್ಕೆ ಬಲಿಯಾಗೋರು ಯಾರು ಅಂದ್ರೆ ನಮ್ಮಂತ ಮಿಡಲ್ ಕ್ಲಾಸ್, ಲೋವರ್ ಮಿಡಲ್ ಕ್ಲಾಸ್ ಅಲ್ಲಿರೋರು. ಅವ್ರ ಹಿಂದೆ ಸುಮ್ಮನೆ ಸಪೋರ್ಟ್ಗಿಂತ ಹೋರಾಟಕ್ಕೆ ಹೋಗಿ ಏಟ್ ತಿಂದು ಒದ್ದಾಡೋರು ನಾವೇ. ಇದು ಬೇಕಾ ಅಂತ ಅದನ್ನೆಲ್ಲ ಬಿಟ್ಬಿಟ್ಟು ಎಲ್ಲ ಒಂದೇ ಧರ್ಮ, ಒಂದೇ ಜಾತಿ ಅಂತ ಬದುಕಿದ್ರೆ ನಮ್ಮ ಸೊಸೈಟಿನೂ ಚೆನ್ನಾಗಿರುತ್ತೆ ಅಂತ ತುಂಬಾ ಜನ ಈಗಿನ ಕಾಲದಿಂದ ಅಲ್ಲ, 500,000 ವರ್ಷಗಳ ಕಾಲದಿಂದನೂ ಅದೇ ಹೇಳ್ತಾ ಇರೋದು. ರಾಮನ್ ಕಾಲದಿಂದನೂ ಅದೇ ಹೇಳ್ತಾ ಇದ್ದಾರೆ. ಈಗ ಕಲಿಯುಗದಲ್ಲೂ ಅದನ್ನೇ ಹೇಳ್ತಾ ಇರೋದು. ವೀರಬ್ರಹ್ಮೇಂದ್ರ ಸ್ವಾಮಿಗಳು ತುಂಬಾ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ, ಅದರಲ್ಲಿ ಅವ್ರು ಹೇಳಿರೋದು ಅದೇ. ಮತ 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 ಅಂತ ಹೊಡೆದಾಡ್ಕೊಂಡು ಜನಗಳು ಸಾಯ್ತಾರೆ, ಜಾತಿ ಜಾತಿ ಅಂತ ಹೊಡೆದಾಡ್ಕೊಂಡು ಸಾಯ್ತಾರೆ. ಆದ್ರೆ ಕೊನೆಗೆ ಎಲ್ಲರೂ ಒಂದೇ ಜಾತಿ ಅಂತ ಬದುಕೋ ದಿನ ಬಂದೇ ಬರುತ್ತೆ. ಎಲ್ಲರೂ ಒಬ್ರು ಕಷ್ಟಕ್ಕೊಬ್ರು ಆಗ್ಲೇಬೇಕಾಗುತ್ತೆ, ಅವಾಗ ಮಾತ್ರ ನಮ್ಮ ಲೈಫ್ ಅನ್ನೋದು ಚೆನ್ನಾಗಿರುತ್ತೆ. ಇಲ್ಲದೇ ಇದ್ರೆ ಒಬ್ರು ಕಷ್ಟಕ್ಕೊಬ್ರು ಆಗದೆ ಇದ್ದಿದ್ದ ಪಕ್ಷದಲ್ಲಿ ಎಷ್ಟು ಲೆವೆಲ್ ಒದ್ದಾಡ್ಬೇಕಾಗುತ್ತೆ ಅಂದ್ರೆ ಅದನ್ನ ಯೋಚನೆ ಮಾಡೋದಕ್ಕೂ ಆಗೋದಿಲ್ಲ ಅಂತ ಆಗಿನ ಕಾಲದ ಶರಣರಿಂದ ಹಿಡಿದು ಬಸವಣ್ಣವರು ಅದೇ ಹೇಳಿದರೆ, ಕುಲ ಕುಲ ಅಂತ ಒಡೆದಾಡ್ಬೇಡಿ ಅಂತ. ಆದ್ರೆ ನಮ್ಮ ಜನ ಅರ್ಥ ಮಾಡ್ಕೊಳ್ತಾ ಇಲ್ಲ, ಏಂತಕ್ಕೆ ಅಂತ ಗೊತ್ತಿಲ್ಲ. ಕೆಲವೊಬ್ರು ಯಾರೋ ಕೂಡ ಪುಡಿಗಾಸ್ ಗಾಸೆ ಪಟ್ಬಿಟ್ಟು ನಾವು ನಮ್ಮ ಲೈಫ್ನ ಹಾಳು ಮಾಡ್ಕೊಳ್ತಾ ಇದ್ದೀವಿ ಏನೋ ಅಂತ ಅನ್ಸುತ್ತೆ. ಒಂದ್ಸಲ ಯೋಚನೆ ಮಾಡಿ ನಾವು ಮಾಡ್ತಾ ಇರೋದು ಸರಿನಾ, ನಮಗೆ ಇದರ ಅವಶ್ಯಕತೆ ಇದೆಯಾ? ಈಗ ಕುಲ ಕುಲ ಅನ್ನೋದು ಇದೆಲ್ಲ ತುಂಬಾ ಹೊರಟೋಗಿದೆ. ಯಾರೋ ಕೆಲವೊಂದು ಹಳ್ಳಿಗಳಲ್ಲಿ ತುಂಬಾ ಸೀನಿಯರ್ಸ್, ವಯಸ್ಸಾದವರು, ಅವ್ರಿಗೆ ಓದು ಬರಹ ಗೊತ್ತಿರಲ್ಲ, ಪ್ರಪಂಚ ಜ್ಞಾನ ಇಲ್ಲದೆ ಇರೋರು ಅದನ್ನ ಫಾಲೋ ಮಾಡ್ತಾ ಇರ್ಬೋದು. ಬಟ್ ಈಗಿನ ಲೆವೆಲ್ ಅಲ್ಲಿ ಅದೆಲ್ಲ ಇಲ್ವೇ ಇಲ್ಲ. ನಾನು ಗೊತ್ತಿರೋಂಗೆ ನಾನು ಎಲ್ಲಾ ಕಡೆ ಓಡಾಡ್ತಾ ಇರ್ತೀವಿ, ನಾವು ಎಲ್ಲಾರ ಮನೆಯಲ್ಲಿ ಊಟ ಮಾಡ್ತೀವಿ, ಈಗ ಒಂದ್ ಕಡೆ ಎಳ್ನೀರ್ ಕುಡಿತೀವಿ, ಅವ್ರು ಯಾರು ಕೊಟ್ರು, ಯಾವ ಕುಲ, ಅದನ್ನ ಕೇಳ ಎಳ್ನೀರ್ ಕುಡಿತೀವಿ. ಒಂದ್ ಹೋಟ್ಲಿಗೆ ಹೋಗ್ತೀವಿ, ಊಟ ಮಾಡ್ತೀವಿ, ಅಲ್ಲಿ ಯಾರು ಅಡಿಗೆ ಮಾಡಿದ್ರು ಅಂತ ಕೇಳಿ ನಾವು ಅನ್ನ ತಿಂತೀವ, ಯಾರು ಮಾಡಿದಾರೆ ಏನು ಗೊತ್ತಿಲ್ಲ, ಹೊಟ್ಟೆ ತುಂಬಿದ್ರೆ ಸಾಕು ಆ ಪರಿಸ್ಥಿತಿ. ಈಗ ರೋಡಲ್ಲಿ ಬಿದ್ದು ಒದ್ದಾಡ್ತಾ ಇರ್ತೀವಿ, ಇಲ್ಲ ನಮ್ಮನ್ನ ಇವರೇ ಬಂದು ಕಾಪಾಡಬೇಕು, ನಮ್ಮನ್ನ ಆ ಜಾತಿ ಅವ್ರು ಕಾಪಾಡಬಾರ್ದು, ನಮ್ಗೆ ರಕ್ತ ಸುರಿತಾ ಇದ್ರಿಲ್ಲ, ಅದೇ ಜಾತಿ ಅವ್ರು ಬೇಕು ಅಂತ ಕೇಳ್ತೀವ, ಕಾಪಾಡಿ ಅಂತ ಅಷ್ಟೇ ಕೇಳ್ಕೊಳ್ತೀವಿ, ಅಷ್ಟೇ ಇರೋದು. ಅದು ಮನುಷ್ಯ ಧರ್ಮ, ಅವಾಗ ಬಂದು ಯಾರು ಕಾಪಾಡ್ತಾನೋ ಅವನು ಒಂದು ಒಳ್ಳೆ ಮನುಷ್ಯ. ಅದನ್ನ ಬಿಟ್ಟು ನನಗೆ ಇವರು ಕಾಪಾಡಬಾರ್ದು, ಆ ಜಾತಿ ಅವ್ರು ಕಾಪಾಡಬಾರ್ದು, ಈ ಜಾತಿ ಅವ್ರು ಕಾಪಾಡಬಾರ್ದು ಅಂದ್ರೆ ನಮ್ಮ ಪ್ರಾಣ ಅಲ್ಲೇ ಹೊರಟೋಗುತ್ತೆ. ಇದನ್ನೇ ಹೇಳ್ತಾ ಇರೋದು ಆಗಿನ ಕಾಲದಿಂದನು, ಎಲ್ಲರೂ ಒಂದೇ ಅಂತ ಬದುಕೋಣ, ಕಷ್ಟಕ್ಕಾಗೋರು ನಮ್ಮ ಜಾತಿ, ಅದು ಮನುಷ್ಯ ಜಾತಿ ಅಂತ ಬದುಕೋಣ, ಅವಾಗ ಮಾತ್ರ ನಮ್ಮ ಸೊಸೈಟಿ ಚೆನ್ನಾಗಿರುತ್ತೆ. ಯಾರೋ ಒಂದ್ 4 ಜನ ದುಡ್ಡು ಮಾಡ್ಕೊಳ್ಳೋದಕ್ಕೋಸ್ಕರ, ಅವ್ರು ಬದುಕೋದಕ್ಕೋಸ್ಕರ ನಾವ್ ಯಾಕೆ ಬಲಿಯಾಗಬೇಕು? ಒಂದ್ಸಲ ಯೋಚನೆ ಮಾಡಿ, ಇದು ಸರಿನಾ? ಕೆಲವೊಂದು ಯಾವುದೋ ಗಾದೆ ಮಾತುಗಳು ದೊಡ್ಡವರು ಏನೋ ಬರ್ದಿರ್ತಾರೆ, ಅದರ ಅರ್ಥನ ನಾವು ತಿಳ್ಕೋಬೇಕು. ಕೆಲವೊಂದು ಗೂಢಾರ್ಥಗಳು ಇರ್ತವೆ, ಇದ್ರಲ್ಲಿ ಇರುವಂತ ಅರ್ಥನು ಅದೇ ರೀತಿ. ಒಳ್ಳೆಯವರು ಇರೋ ಕಡೆ ಕೆಲವೊಬ್ರು ಕೆಟ್ಟವರು ಇದ್ದೇ ಇರ್ತಾರೆ, ಒಳ್ಳೆ ಸಂಸ್ಕೃತಿ ಕಡೆ ಕೆಟ್ಟದು ಇದ್ದೇ ಇರುತ್ತೆ. ಒಳ್ಳೇದು ಯಾವ ರೀತಿ ಇರುತ್ತೋ ಅದೇ ರೀತಿ ಕೆಟ್ಟದು. ಅಂದ್ರೆ ಈಗ ನಾವು ಕಲಿಯುಗದಲ್ಲಿ ಕಲಿ ಅನ್ನೋದು ಕೆಟ್ಟವನು ಅಂತ ಅಂದ್ರೆ, ಕಲ್ಕಿ ಅನ್ನೋರು ಒಳ್ಳೆಯವರು, ಮುಂದೆ ನಮ್ಮನ್ನ ಕಾಪಾಡ್ತಾರೆ ಅಂತ ಯೋಚನೆ ಮಾಡ್ತೀವಲ್ಲ, ಅದೇ ಅರ್ಥದಲ್ಲಿ ಅವರು ಹೇಳಿರೋದು ಆ ಗಾದೆಗಳನ್ನ. ಒಳ್ಳೇದು ತುಂಬಾ ಕಡಿಮೆ ಇರುತ್ತೆ, ಕೆಟ್ಟದ್ದು ತುಂಬಾ ಜಾಸ್ತಿ ಇರುತ್ತೆ. ಆದಷ್ಟು ಒಳ್ಳೆ ದಾರಿ ಕಡೆ ಹೋಗೋಣ ಅಂತಾನೆ ತುಂಬಾ ಹಿರಿಯರು ಹೇಳ್ತಾ ಇರೋದು, ಜ್ಞಾನಿಗಳು ಹೇಳ್ತಾ ಇರೋದು, ಬುದ್ಧಿವಂತರು ಹೇಳ್ತಾ ಇರೋದು. ಅದನ್ನ ನಾವು ಅರ್ಥ ಮಾಡ್ಕೊಂಡು ನಾವು ಯಾವ ದಾರಿನಲ್ಲಿ ಹೋಗ್ತಾ ಇದ್ದೀವಿ ಅನ್ನೋದ್ರ ಮೇಲೆ ನಮ್ಮ ಲೈಫ್ ಡಿಪೆಂಡ್ ಆಗಿರುತ್ತೆ. ಯಾರೋ ಒಂದು 4 ಜನ ದುಡ್ಡು ಮಾಡೋ
ಕೆಲಸದಲ್ಲಿ ನಿರತರಾಗಿರ್ತಾರೆ. ಇಂಥ ಸಣ್ಣ ಪುಟ್ಟ ವಿಷಯಗಳನ್ನ ತುಂಬಾ ದೊಡ್ಡದು ಮಾಡಿ ಅದನ್ನ ಹೈಲೈಟ್ ಮಾಡಿ ಅವರ ದುಡ್ಡು ಮಾಡೋ ಪ್ರಯತ್ನದಲ್ಲಿ ಬೇರೆಯವ್ರನ್ನ ಬಲಿ ಕೊಡುವಂತ ಕೆಲಸಗಳು ಮಾಡ್ತವೆ. ಈಗಾಗಲೇ ನಾವು ನೋಡಿದೀವಿ ಇನ್ಸಿಡೆಂಟ್ಗಳು ಈ ತರ ಯಾವ ರೀತಿ ಆಗ್ತಾ ಇದೆ ಅಂತ. ಮಣಿಪುರಲ್ಲಿ ನೋಡಬಹುದು, ಯಾವುದೋ ಒಂದು ಸಣ್ಣ ಇನ್ಸಿಡೆಂಟ್ ಇಟ್ಕೊಂಡು ಯಾವ ಲೆವೆಲ್ಗೆ ಜನ ದಂಗೆ ಎದ್ರು ಏನೇನೋ ಮಾಡ್ಕೊಂಡ್ಬಿಟ್ರು. ಅಲ್ಲಿ ಹೋಗಿದ ಪ್ರಾಣ ಯಾರ್ದು, ಅವನ್ ಯಾರೋ ದಂಗೆ ಎಬ್ರಿಸಿದ್ರಲ್ಲ ಅವ್ರದ್ದು ಹೋಗಿರಲ್ಲ, ಸಣ್ಣ ಪುಟ್ಟ ಜನ ಇರ್ತಾರಲ್ಲ ಅಂಥವ್ರದ್ದು ಹೋಗಿರುತ್ತೆ. ಯಾಕೆ ಬೇಕಾಗಿತ್ತು ಈ ತರ ಲೈಫ್? ಈ ಮಣಿಪುರ ಅಂತಾನೆ ಅಲ್ಲ, ಹರಿಯಾಣದಲ್ಲಿ ಆಗ್ತಾ ಇದೆ, ಕೇರಳದಲ್ಲಿ ಆಗ್ತಾ ಇದೆ, ಚಂಡೀಗಢ ಅಲ್ಲಿ ಆಗ್ತಾ ಇದೆ. ಇದನ್ನೆಲ್ಲ ಕಣ್ಣು ಮುಂದೆ ನೋಡಿ ನಾವು ಮತ್ತೆ ಅದೇ ದಾರಿಗೆ ಹೋಗ್ತೀವಿ ಅಂದ್ರೆ ನಮ್ಮ ಜನಕ್ಕೆ ಏನ್ ಹೇಳ್ಬೇಕು? ನಮಗ್ ಗೊತ್ತಿರೋಂಗೆ ನಮ್ಮ ಜನಕ್ಕೆ ಸ್ವಲ್ಪ ಅರ್ಥ ಮಾಡ್ಕೋತಾರೆ ಅಂತ ನಾವ್ ಹೇಳ್ಬೋದು. ಇದನ್ನ ತಿಳ್ಕೊಳ್ಳಿ, ಇದನ್ ಗೊತ್ತಿದ್ದು ತಪ್ಪು ಮಾಡೋದಕ್ಕೆ ಹೋಗ್ಬೇಡಿ. ಯಾರೋ ಒಬ್ರು ಅವರ ಖುಷಿಗೆ ಉಬ್ಬೇರಿಸಿ ಮುಂದೆ ತೆಳ್ತಾರೆ, ಮುಂದೆ ತೆಳ್ದವರು ಜೊತೆಗೆ ಬರೋದೇ ಇಲ್ಲ, ಮುಂದೆ ಹೋದವ್ರು ಮಾತ್ರ ಏಟು ತಿಂದು ಸಾಯೋ ಪರಿಸ್ಥಿತಿ ಬರುತ್ತೆ. ಅಂತ ಪರಿಸ್ಥಿತಿಗೆ ನಾವು ಹೋಗೋದು ಬೇಡ. ನಿಜವಾಗ್ಲೂ ಹೋರಾಟ ಮಾಡ್ಬೇಕಾ? ಅವ್ರು ನಿಜವಾಗ್ಲೂ ಗಲಾಟೆ ಮಾಡ್ಬೇಕಾ? ಇಂಥದಕ್ಕೆ ಹೋರಾಟ ಮಾಡ್ಬೇಕು ಅಂತ ಒಂದು ಗುರಿ ಇರ್ಬೇಕು. ಈಗ ರೋಡ್ಗೆ ಟಾರ್ ಹಾಕಿಲ್ಲ, ಕಿತ್ತು ಅಲ್ಲಿ ಆಕ್ಸಿಡೆಂಟ್ ಆಗ್ತಾ ಇರ್ತದೆ, ಅಂಥದಕ್ಕೆ ಹೋರಾಟ ಮಾಡಲಿ, ಅಂಥದ್ದು ಕೇಸ್ ಹಾಕ್ಲಿ. ನನಗೆ ಇವರು ಎಲೆಕ್ಷನ್ ಮುಂಚೆ ಈ ತರ ಭರವಸೆ ಕೊಟ್ಟಿದ್ರು, ಈಗ ಈಡೇರಿಸಿಲ್ಲ, ನನ್ಗೆ ಇದನ್ನ ಮಾಡಿಸ್ಕೊಡಿ ಅಂತ ಕೇಸ್ ಹಾಕ್ಲಿ. ಅಂಥದಕ್ಕೆ ಯಾರು ಹೋಗಲ್ಲ, ಅದರಿಂದ ಏನು ದುಡ್ಡು ಬರಲ್ವಲ್ಲ? ಬೇಡ, ಈಗ ನಮಗೆ ನೀರು ಬರ್ತಾ ಇಲ್ಲ, ನೀರಿನ ಸಮಸ್ಯೆ ಇದೆ, ಇದಕ್ಕೆ ಕೇಸ್ ಹಾಕ್ಲಿ. ಇಲ್ಲ, ನಮ್ಗೆ ಎಲೆಕ್ಟ್ರಿಸಿಟಿ ಪ್ರಾಬ್ಲಮ್ ಇದೆ, ಅದ್ರ ಬಗ್ಗೆ ಕೇಸ್ ಹಾಕ್ಲಿ ಆ ಡಿಪಾರ್ಟ್ಮೆಂಟ್ ಮೇಲೆ. ಅದನ್ನೆಲ್ಲ ಯಾರು ಮಾಡಲ್ಲ, ಯಾಕೆಂದ್ರೆ ಅದರಿಂದ ದುಡ್ಡು ಬರಲ್ಲ ಇವರಿಗೆ. ದುಡ್ಡು ಬರುತ್ತೋ ಎಲ್ಲಿ ದುಡ್ಡು ಬರುತ್ತೋ ಅಲ್ಲಿ ದುಡ್ಡು ವಸೂಲಿ ಮಾಡೋದಕ್ಕೆ ಅಂತಾನೆ ಒಂದು 4-5 ಜನ ಕಾಯ್ತಾ ಇರ್ತಾರೆ. ಅಂಥವ್ರ ಹಿಂದೆ ಹೋಗಿ ನಾವು ಒದ್ದಾಡ್ಬೇಕಾ? ಈಗ ಯಾವ್ದಾದ್ರು ವಿಡಿಯೋಗಳಲ್ಲಿ ನೋಡ್ತಾ ಇದ್ದೀವಿ, ತುಂಬಾನೇ ಕೆಟ್ಟದಾಗೆಲ್ಲ ಬೈತಾ ಇದ್ದಾರೆ ಉಪೇಂದ್ರ ಅವ್ರಿಗೆ. ಓಕೆ, ಉಪೇಂದ್ರ ಅವರು ಯಾವುದೋ ಒಂದು ಇದರಲ್ಲಿ ಯಾವುದೋ ಒಂದು ಕ್ಷಣದಲ್ಲಿ ಏನೋ ಮಾತಾಡಿರ್ಬೋದು, ಅದರಲ್ಲಿ ನೀವು ಬೈತಾ ಇದ್ದೀರಲ್ಲ, ಅದು ಸರಿನಾ? ಒಬ್ಬ ವ್ಯಕ್ತಿನ ಆ ರೀತಿ ಬೈಯೋದು ಸರಿನಾ? ಅದಕ್ಕೆ ಯಾವುದು ಕೇಸ್ಗಳಾಗೋದಿಲ್ವಾ? ಒಂದ್ಸಲ ಯೋಚನೆ ಮಾಡ್ಬೋದಲ್ಲ, ಯಾಕೆ ನಾವು ಬೈಯೋದು ಸರಿನಾ? ಏನೋ ಅವ್ರೇನೋ ಮಾತಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಅದೇ ತಪ್ಪು ಮಾಡೋದು ಸರಿನಾ ಅಂತ ಯಾಕೆ ಯೋಚನೆ ಮಾಡಲ್ಲ? ಇದೇ ನಾವು ಅನ್ಕೊಳ್ತಾ ಇರೋದು. ಫಸ್ಟ್ ನಾವು ಬದಲಾಗೋಣ, ಎಲ್ಲ ಒಂದೇ ಅಂತ ಬದುಕೋಣ, ಆಗ ನಮ್ಮ ಸುತ್ತಮುತ್ತ ಇರೋ ಸೊಸೈಟಿನೂ ಚೆನ್ನಾಗಿರುತ್ತೆ. ಒಬ್ರಿಗೊಬ್ರು ಕೈ ಜೋಡಿಸಿ ಬದುಕೋಣ. ಜಾತಿ ಧರ್ಮ ಎಲ್ಲ ಸೆಕೆಂಡ್ರಿ, ಫಸ್ಟು ಮನುಷ್ಯ ಜಾತಿ, ಮನುಷ್ಯ ಧರ್ಮ. ನಾವಿದ್ರೆ ಮಾತ್ರ ಆ ಜಾತಿ ಧರ್ಮಗಳಿರುತ್ತೆ, ನಾವೇ ಇಲ್ಲ ಅಂದಾಗ ಜಾತಿ ಧರ್ಮ ಎಲ್ಲಿ ಬರುತ್ತೆ? ಇದ್ರ ಬಗ್ಗೆ ಒಂದು ಸಲ ಯೋಚನೆ ಮಾಡಿ ಮುಂದಕ್ಕೆ ಹೆಜ್ಜೆ ಇಡಿ. ಥ್ಯಾಂಕ್ ಯು, ಮತ್ತೆ ಸಿಗೋಣ. ಗುಡ್ ಬೈ.